ಕೊರಗಜ್ಜಕಟ್ಟೆ ಕಡೆಗೋಡಿ. ಇದರ ವರ್ಷಾವಧಿ ಕೋಲ ಬಲಿಸೇವೆ ನಡೆಯಿತು. ಪರಶುರಾಮ ಸೃಷ್ಟಿಯ ತುಳುನಾಡು. ಇಲ್ಲಿ ಮಣ್ಣಿನ ಕಣಕಣದಲ್ಲೂ ದೈವಾರಾಧನೆಯ ಸಂಸ್ಕೃತಿ ಒಳಹರಿವಾಗಿದೆ. ಕಡೆಗೋಳಿ ಹೊಳಲಿ ರಾಜರಾಜೇಶ್ವರಿ ದ್ವಾರದ ಪಕ್ಕದಲ್ಲಿ ಬಲಕ್ಕೆ ಚಲಿಸಿದಾಗ ಸಿಗುವ ಪುಣ್ಯ ಸನ್ನಿಧಿ ಸ್ವಾಮಿ ಕೊರಗಜ್ಜನ ಕಟ್ಟೆ. ಈ ಪುಣ್ಯ ಸನ್ನಿಧಿಯಲ್ಲಿ ವರ್ಷಾವಧಿ ಉತ್ಸವದ ಪ್ರಯುಕ್ತ ಸ್ವಾಮಿ ಕೊರಗಜ್ಜ ದೈವದ ಶಿಲಾಮಯ ಮೂರ್ತಿಗೆ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿ, ಶ್ರೀಧಾಮ ಮಾಣಿಲ ಇವರು ಪಂಚಾಮೃತ ಅಭಿಷೇಕ ಮಾಡಿ ನಂತರ ಕ್ಷೇತ್ರಕ್ಕೆ ಬಂದ ದಂಪತಿಗಳಿಂದ ಕೊರಗಜ್ಜನ ಮೂರ್ತಿಗೆ ಪಂಚಾಮೃತಾಭಿಷೇಕ ಮಾಡುತ್ತಿರುವುದು ವಿಶೇಷವಾಗಿದೆ. ಸ್ವಾಮಿ ಕೊರಗಜ್ಜ ದೈವಕ್ಕೆ ಕೋಲ ಸೇವೆ ನೆರವೇರಿತು. ಈ ವೇಳೆ ಸಹಸ್ರಾರು ಭಕ್ತರು ಪಾಲ್ಗೊಂಡು ಕೃತಾರ್ಥರಾದರು. ಗತಿ ತತ್ತಿ ಪೊರ್ತುಡು ಮತಿ ಕೊರ್ದು ಉಡಲಿಗೆ ಜತೆಟಿತ್ತು ಕಾತನೆ ಓ ಸತ್ಯ ದೈವ, ಓ ಸತ್ಯ ದೈವ. ಕೊರಗಜ್ಜ ಏನ ಮೋಕೆದ ದೈವ, ಕೊರಗಜ್ಜ ಏನ ಮೋಕೆದ ದೈವ. ಏನ್ನ ಬದುಕುಗು ಜೀವ, ಏನ್ನ ಬದುಕುಗು ಜೀವ. ನಿನನು ಏ ಫಲ ಮದಪಾಯ ದೇವ, ಕೊರಗಜ್ಜ ಏನ ಮೋಕೆದ ದೈವ, ಕೊರಗಜ್ಜ ಏನ ಮೋಕೆದ ದೈವ. ನೆನೆತಿನ ಪಗನೆ ನೆನೆಪುಗು ಬತ್ತದು, ನೆನೆತಿ ಬಯಕೆನ ನಡಪಾದು ಕೊರ್ದು. ನೆನೆತಿನ ಪಗನೆ ನೆನೆಪುಗು ಬತ್ತದು, ನೆನೆತಿ ಬಯಕೆನ ನಡಪಾದು ಕೊರ್ದು. ಕಷ್ಟ